ಅದು ಕಾಗೆದು ಯಾಕೆ ನೆಕ್ಕೆ ಎದ್ದಳು ಬೆಂಕಿ ಪಣ್ಣ ಇಟ್ಟಿದ್ಯಾ? ಬೇಗ ಅಚ್ಚ, ಎಷ್ಟೊತ್ತು ಮಾಡ್ತೀಯ? ಥ್ಯಾಂಕ್ ಯು. ಈ ಕಳ್ಳನ ಮಗ ಜೈಲಲ್ಲಿ ನನ್ನ ಜೊತೆಲೆ ಇದ್ದವನಲ್ವಾ, ಸೇರಿಕಿ ಗುಮ್ಕಿ ಲಕಡಿ ಗುಮ್ಮ, ನಕಲಿ ದಾಡಿ ಮೀಸೆ ಅಂಟಿಸ್ಕೊಂಡು ಜನಗಳಿಗೆ ಮೋಸ ಮಾಡಿ ಹಣ ಸಂಪಾದನೆ ಮಾಡ್ತಿದ್ದೀನಲ್ಲ, ನೋಡ್ತಾ ಇರು ಇವತ್ತಿನಿಗೆ ಊಟದ ಹಬ್ಬ ಕಾಣಿಸ್ತೀನಿ. ನಿಜ ಹೇಳಬೇಕು ಅಂದ್ರೆ ನಿನ್ ಕೈ ಸರಿ ಇಲ್ಲ, ಯಾಕೆಂದ್ರೆ ಯಾವ ರೇಖೆಗಳು ಕಾಣ್ತಾ ಇಲ್ಲ. ಯಾವ್ದಾದ್ರು ಒಂದ್ ಹಳೆ ಬ್ಲೇಡ್ ತಗೊಂಡು. ಇದು ನನ್ ಜಾಗ ಅಂತ ನಿನಗೆ ಚೆನ್ನಾಗಿ ಗೊತ್ತು, ಯಾಕೆ ಬಂದಿದ್ದೆ ಇವತ್ತು? ಓಹೋಹೋ, ಭವಿಷ್ಯ ಕೇಳುವಂತ ಬಂದಿದ್ಯಾ? ನೆನ್ನೆ ಹೇಳದ್ದಲ್ಲ ನಿನ್ನ ಹಣೆ ಬರಹ, ಯಾಕೆ ಪದೇ ಪದೇ ಬಂದು ನನ್ ತೊಂದರೆ ಕೊಡ್ತಿದ್ಯಾ? ತೊಂದ್ರೆ ಅಲ್ಲಯ್ಯ, ನಿನ್ನ ಈ ಬುಧವಾರ ಜಾಗದ ಮಹಿಮೆ. ನಾನಿಲ್ಲಿ ಕೂತ್ಕೋತಾ ಇದ್ದ ಹಾಗೆ ಬ್ರಹ್ಮಜ್ಞಾನ ಬಂದಾಗಿದೆ, ಜ್ಯೋತಿಷ್ಯ ಶಾಸ್ತ್ರದ ಅರಿವಾಗಿದೆ. ಇಷ್ಟಕ್ಕೂ ಪ್ರತಿದಿನ ನೀನು ಎಲ್ಲೆಲ್ಲಿ ಕೂತ್ಕೊಂಡು ಶಾಸ್ತ್ರ ಹೇಳ್ತೀಯ ಅನ್ನೋದ್ರ ಬಗ್ಗೆ ನಾನು ಭವಿಷ್ಯ ಹೇಳ? ಏನು, ನೀನು ನಾನು ಭವಿಷ್ಯ ಹೇಳೋ ಜಾಗಗಳನ್ನ ಹೇಳ್ತೀಯಾ? ಅದು ನಿನ್ನ ಕೈಲ ಸಾಧ್ಯವೇ ಇಲ್ಲ. ಸೋಮವಾರ ಸುಲ್ತಾನ ಪೇಟೆ, ಮಂಗಳವಾರ ಮಿನರ್ವ ಮಿಲ್ಲು, ಬುಧವಾರ ಬಿನ್ನಿ ಮಿಲ್ಲು, ಗುರುವಾರ ಗೋರಿ ಪಾಳ್ಯ, ಇದು ವಾರದ ಭವಿಷ್ಯ. ಇನ್ನು ನಿನ್ನ ಭವಿಷ್ಯ ಹೇಳ? ಹೇಳು. ನಿನ್ನ ಹೆಸರು ಧರ್ಮಸ್ಥಳ ಗೋಕರ್ಣ ರಾಮೇಶ್ವರ ಕಾಶಿಲಿ ಪೂಜೆ ಮಾಡೋ ದೇವರ ಹೆಸರು, ಎರಡಕ್ಷರದ್ದು, ಹರ ಅಲ್ಲ ಶಿವ ಅಂತ, ಸರಿತಾನೆ? ಎಲ್ಲ ಇವನ ನನ್ನ ಹೆಸರು ಇವನಿಗೆ ಹೇಗೆ ಗೊತ್ತಾಯ್ತು? ಬರೀ ಹೆಸರೇನು, ನಿನ್ನ ಜಾತಕಾನೆ ನನ್ನ ಕಣ್ಣು ಮುಂದೆ ಬರ್ತಾ ಇದೆ. ನಂಜುಂಡ ಶೆಟ್ಟರ ಮನೆ ಕನ್ನ ಹಾಕಿ ಚಿನ್ನಾಕದ್ದಾಗ ಸರ್ಕಾರದವರು 3 ವರ್ಷ ನಿನ್ನ ಅಳಿನಾಗ ಮಾಡ್ಕೊಂಡು ರಾಜೋಪಚಾರ ಮಾಡಿದ್ರು, ಸರಿತಾನೆ? ಲೋ ಮುತ್ತು ಸಾಕ್ ನಿಲ್ಸೋ. ಏನಲೇ ಬೋಳಿ ಮಗನೇ, ಜೈಲಿಂದ ಆಚೆ ಬಂದವನು ವೇಷ ಮರೆಸ್ಕೊಂಡು ಜನಗಳಿಗೆ ಮೋಸ ಮಾಡ್ಕೊಂಡು ಬದುಕ್ತಾ ಇದೆಯೇನೋ? ನಾನು ನೀನು ಜೈಲಲ್ಲಿ 3 ವರ್ಷ ಒಟ್ಟಿಗೆ ಇದ್ದವರು, ನೆನ್ನೆ ನನಗೆ ನಿನ್ನ ಕೈ ತಳಕ ತೋರಿಸ್ತೇನೋ? ಲೈ ನನ್ನನ್ನು ಯಾರು ಅಂತ ತಿಳ್ಕೊಂಡಿದ್ಯೋ? ನೋಡು, ನಾನು ಹೇಳ್ದಂಗೆ ಕೇಳ್ಕೊಂಡು ಮರ್ಯಾದೆಗಿದ್ರೆ ಸರಿ, ಇಲ್ಲದೆ ಹೋದ್ರೆ ಜನಗಳ ಮುಂದೆ ನಿನ್ನ ಬಣ್ಣ ಬಯಲು ಮಾಡಿ ನಿನ್ನ ಜಾಗ ಖಾಲಿ ಮಾಡಿಸ್ತೀನೋ ಅದು ನನ್ನ ಸೊತ್ತು. ನೋಡು, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ, ನೋಡು ಏನು ಮಾಡ್ತೀನಿ ಅಂತ. ಸಾಕ್ಬೇಡ ಸಾಕು, ನಿಂಗೆ ಕಾಲು ಮುಗಿತೀನಿ, ನನ್ನ ಹೊಟ್ಟೆ ಮೇಲೆ ಮಾತ್ರ ಹೊಡಿಬೇಡ. ಈಗ ನಿನಗೋಸ್ಕರ ನಾನು ಏನು ಮಾಡಬೇಕು ಅದನ್ನ ಹೇಳಯ್ಯ. ಏನಿಲ್ಲ, ಆ ಸಾವಿತ್ರಿ ದಿನ 5-5 ರೂಪಾಯಿ ತಂದು ಕೊಡ್ತಾಳಲ್ಲ, ಅದನ್ನ ಇನ್ಮೇಲೆ ನನಗೆ ಕೊಡ್ಬೇಕು. ಅಷ್ಟೇ ಅಲ್ಲ, 4 ತಿಂಗಳು ಪುಕ್ಸಟ್ಟೆ ಊಟ ಮಾಡೋದಕ್ಕೆ ಏರ್ಪಾಡು ಮಾಡ್ಬೇಕು. ಪುಕ್ಸಟ್ಟೆ ಊಟ 4 ತಿಂಗಳು? ಎಲ್ಲಿಂದ ಮಾಸ್ಲಯ್ಯ? ಆಗದೆ ಇದ್ರೆ ಬಿಡು, ನಿನಗಿನ್ನು ಕಂಬೈನ್ಸ್ ಆಸೆ ಹೋಗಿಲ್ಲ ಅಂತ ಕಾಣಿಸುತ್ತೆ. ಪೊಲೀಸ್ ನಿನ್ ಕಾಲು ಮುಗಿತೀನಿ ಕಣೆ, ಬೇಡ. ಮುತ್ತು ಅಲ್ಲಿ ನೋಡು, ಸಾವಿತ್ರಿನೇ ಬರ್ತಿದ್ದಾಳೆ. ನಮಸ್ಕಾರ. ನಿನ್ನೆ ಶನಿ ನನ್ ಮೇಲೆ ದೃಷ್ಟಿ ಇಟ್ಟವನೆ ಅಂತ ಹೇಳಿದ್ರಲ್ಲ, ಇವತ್ತಾದ್ರೂ ನನ್ ಗಂಡ ಕಾಣ್ಸಂಗ್ ಮಾಡ್ತಾನ? ಸಾವಿತ್ರಿ, ನಾನ್ ಹೇಳಿದ್ದು 100ಕ್ಕೆ 100 ಫಲಿಸುತ್ತೆ. ಆ ಶನಿ ನಿನ್ ಮೇಲೆ ಏನು, ನೀನ್ ಕೊಡೋ 5 ರೂಪಾಯಿ ಮೇಲೂ ಕಣ್ಣು ಹಾಯಿಸಿದಾನೆ. ನಾಳೆ ನೀನು ಗಣೇಶನ ಗುಡಿ ಹತ್ರ ಹೋಗು, ಅಲ್ಲಿ ನಿನ್ನ ಕನಸಿನ ರಾಜ ಕೆಂಪು ಬಣ್ಣ ಡ್ರೆಸ್ ಹಾಕೊಂಡು ಕಾಯ್ತಾ ಇರ್ತಾನೆ, ಅವನೇ ನಿನ್ ಸರ್ವಸ್ವ. ಅವನ್ ಹಿಡಿ, ಮನೆ ಕರ್ಕೊಂಡೋಗು, 4 ತಿಂಗಳು ಊಟ ಹಾಕು, ಪ್ರತಿ ದಿವಸ ಅವನ ಕೈಗೆ 5-5 ರೂಪಾಯಿ ಹಾಕು. ನಿನ್ನ ಬಲೆಗೆ ಬಿದ್ದು ನಿನ್ನ ಅಂಗೈಯಲ್ಲಿ ಅನ್ನ ತಿನ್ನೋ ನಾಯಿ ಹಾಗೆ ಬಿದ್ದಿರ್ತಾನೆ. ನೀನು ಹೂ ಅಂದ್ರೆ ಬೇಕಾದ್ರೆ ಕುತ್ತಿಗೆ ತಾಳಿನ ಕಟ್ಬಿಡ್ತಾನೆ. ಹೌದಾ? ನೀವ್ ಹೇಳಿದ ಭವಿಷ್ಯ ಏನಾದ್ರೂ ಫಲಿಸಿದ್ರೆ ನಿಮ್ ತಲೆ ಮೇಲೆ 108 ಇಟಿಕೆ ಹೊಡಿತೀನಿ. ತಗೊಳ್ಳಿ 10 ರೂಪಾಯಿ. ಈಗ 10 ರೂಪಾಯಿ ಕೊಡಿ, ಈಡಿಗಾಯಿ ನಾಳೆ ಗಣೇಶನ ಗುಡಿ ಮುಂದೆ ಹೊಡಿ, ಸದ್ಯಕ್ ನನ್ ಬಿಡಿ. ಐದಾದ್ರೇನು ಶಿವ, ಅತ್ತಾದ್ರೇನು ಶಿವ, ಇನ್ಮೇಲೆಲ್ಲ ನಂದೇ ಶಿವ. ಮೀಟ್ ಯು ಟುಮಾರೋ. ಏ ಮಿಸ್ಟರ್, ಆರ್ ಯು ಬ್ಲೈಂಡ್? ಮೈ ಮೇಲೆ ಜ್ಞಾನ ಇದೆಯಲ್ವೋ? ಜ್ಞಾನ ಇದೆ ಮೇಡಮ್, ಆದ್ರೆ ನೀವು ಹೇಳಿದ ಗೀನ ಮಾತ್ರ ಇಲ್ಲ.
ಹುಡುಗಿಯನ್ನ ನೋಡ್ಬಿಡ್ರೆ ಸಾಕು, ಬೇಕು ಅಂತ ಡ್ಯಾಶ್ ಹೊಡೆಯದ? ಎಷ್ಟು ಕೊಬ್ಬು ನಿಮಗೆ, ಬಂಪರ್ ಮೇಲೆ ಹಳ್ಳ ಬಿತ್ತಲ್ಲ. ನಿಮ್ ಬಂಪರ್ ನಲ್ಲಿ ಹಳ್ಳ ಮೊದ್ಲಿಂದಾನ ಇದೆ ಮೇಡಮ್. ಏನಂದ್ರೆ ಇರು, ನಿನ್ನ ಬೈಕ್ ನ ಬ್ರೇಕ್ ಮಾಡ್ತೀನಿ. ಕೈ ಹಿಡಿತ್ಯಾ ಮೇಡಮ್? ನನ್ ಬೈಕ್ ಬ್ರೇಕ್ ಮಾಡಕ್ ಬಂದ್ರೆ ಕೈಯೂ ಹಿಡಿತೀನಿ, ಕೆನ್ನೆಗೂ ಕೊಡ್ತೀನಿ. ನಿನ್ ಗಂಡ ಆಗಿದ್ರೆ ಐದ್ ನಿಮಿಷ ವೇಸ್ಟ್ ಮಾಡು, ನಾನು ಯಾರು ಅಂತ ತೋರಿಸ್ತೀನಿ. ಐದ್ ನಿಮಿಷ ಯಾಕೆ ಮೇಡಮ್, ಹತ್ ನಿಮಿಷ ತಗೊಳ್ಳಿ, ತೋರಿಸಿ. ಮೇಡಮ್ ಆಗ್ಲೇ ಎಂಟ್ ನಿಮಿಷ ಆಗೋಯ್ತು, ಇನ್ ಎರಡೆ ಎರಡ್ ನಿಮಿಷ ಬಾಕಿ ಇದೆ. ಅಷ್ಟ್ರಲ್ಲಿ ಏನಾದ್ರೂ ತೋರಿಸೋ ಆಗಿದ್ರೆ ತೋರಿಸ್ಬಿಡಿ, ಇಲ್ದೇ ಇದ್ರೆ ಬನ್ನಿ ಸರ್, ಬನ್ನಿ ನೋಡಿ, ನನ್ ಕಾರ್ ಡ್ಯಾಶ್ ಹೊಡೆದು ಹಳ್ಳ ಮಾಡಿದ್ದು ಅಂದ್ರೆ ನನ್ ಕೈ ಹಿಡಿದು ಗಲಾಜಿ ಮಾಡ್ತಾ ಇದ್ದಾರೆ, ಮೊದಲು ಅರೆಸ್ಟ್ ಮಾಡಿ. ಏ ಮಿಸ್ಟರ್. ಓ ಹಲೋ ಇನ್ಸ್ಪೆಕ್ಟರ್. ಹಲೋ ಮೋಹನ್. ಐ ಆಮ್ ಸಾರಿ ಸರ್, ನಿಮ್ ತುಂಬಾ ಬ್ಯುಸಿ ಶೆಡ್ಯೂಲ್ ಇರುತ್ತೆ, ತುಂಬಾ ಕೆಲಸ ಇರುತ್ತೆ ಅಂತ ಮೇಡಮ್ ಫೋನ್ ಮಾಡ್ಬಿಟ್ಟು ಸುಮ್ನೆ ಡಿಸ್ಟರ್ಬ್ ಮಾಡಿದ್ದಾರೆ. ಏನಿಲ್ಲ, ಸೈಕ್ಲಿಸ್ಟ್ ಅವಾರ್ಡ್ ಮಾಡಕ್ ಹೋಗಿ ಇವ್ರ ಕಾರಿಗೆ ಹಳ್ಳ ಬಿತ್ತು ಅಂತ ಇವ್ರು ಹೇಳ್ತಾರೆ. ಸರಿಯಾಗಿ ಕಾಣ್ತಾನೂ ಇಲ್ಲ ಸರ್. ಅಷ್ಟೇನಾ, ಇವರು ಅಸಿಸ್ಟೆಂಟ್ ಕಮಿಷನರ್ ಮಗಳು. ಹೌದಾ, ಅದಕ್ಕೆ ಹೀಗೆ ಆಡ್ತಾ ಇದ್ದಾರೆ. ನಾನು ಮ್ಯಾನೇಜ್ ಮಾಡ್ತೀನಿ, ನೀವು ಹೊರಡಿ. ಹೊರಡಲ ಸರ್, ಥ್ಯಾಂಕ್ ಯು ವೆರಿ ಮಚ್. ಬರ್ತೀನಿ ಮೇಡಮ್, ಥ್ಯಾಂಕ್ ಯು, ಸಿ ಯು, ಟಾಟಾ, ಬೈ ಬೈ. ಏನ್ರಿ ಇನ್ಸ್ಪೆಕ್ಟ್ರೆ, ಅವ್ನ ಅರೆಸ್ಟ್ ಮಾಡಿದ್ರೆ ಬಿಟ್ಬಿಟ್ರಲ್ಲ. ಮೇಡಮ್, ಅವರು ಮೋಹನ್ ಅಂತ, ಪ್ರೆಸ್ ರಿಪೋರ್ಟರ್, ತುಂಬಾ ಒಳ್ಳೆಯವ್. ಯಾರಾದ್ರೇನು ನಿಮ್ ಜೊತೆ ನೀವು ಮಾಡ್ಬೇಕಾಗಿತ್ತು. ಇರಿ, ಡ್ಯಾಡಿಗೆ ಹೇಳಿ ನಿಮ್ಮನ್ನೇ ಅರೆಸ್ಟ್ ಮಾಡಿಸ್ತೀನಿ. ದಯವಿಟ್ಟು, ತಾವ್ ಯಾರು? ನಾನು ಉದಯ ರವಿಯಿಂದ ಬರ್ತಾ ಇದ್ದಾನೆ. ಅಸಿಸ್ಟೆಂಟ್ ಕಮಿಷನರ್ ಸದಾಶಿವಯ್ಯ ಇದ್ದಾರ? ನಾನು ಪ್ರೆಸ್ ರಿಪೋರ್ಟರ್ ಮೋಹನ್ ಅಂತ. ರಿಪೋರ್ಟರ್? ಪ್ರೆಸ್ ರಿಪೋರ್ಟರ್ ಸರ್, ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ. ದೇವ್ರು ನೋಡಿದಾಗಾಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಜಮಾನ್ರಲ್ಲಿ ಇಂಟರ್ವ್ಯೂ ಮಾಡ್ಬೇಕಾಗಿತ್ತು. ಟೂರ್ ಹೋಗಿದಾರಲ್ಲ ಸರ್. ಟೂರಿಗೆ ಹೋಗಿದ್ದಾರೆ? ಯಾವಾಗ ಬರ್ತಾರೆ? ಅವ್ರು ಬಂದಾಗ ನೆಟ್ ಮನೆಗೆ ಬಂದ್ಬಿಡ್ತಾರೆ. ಆವಾಗಲೇ ಬಂದ್ಬಿಡ್ತೀನಿ ಸರ್. ನನ್ನ ಇಂಟರ್ವ್ಯೂ ಮಾಡಿ. ನಿಮ್ಮನ್ನ ಸರ್? ನಾನು ಡೈರೆಕ್ಟರ್ ದಯವಿಟ್ಟು ದಯಾಳು, ನೂರಾರು ಡ್ರಾಮಾನ ಡೈರೆಕ್ಟ್ ಮಾಡಿದ್ದೀನಿ. ಆದ್ರೆ ಜೀವನದಲ್ಲಿ ಒಂದೇ ಒಂದು ಪಿಕ್ಚರ್ ನ ಡೈರೆಕ್ಟ್ ಮಾಡಿ ಅವಾರ್ಡ್ ತಗೋಬೇಕು ಅಂತ ಆಸೆ. ಅಲ್ಲಿವರೆಗೂ ಈ ಗಡ್ಡನ ತೆಗೆಯಲ್ಲ ಅಂತ ಪ್ರಮಾಣ ಮಾಡಿದ್ದೀನಿ ಸರ್. ಬೆಸ್ಟ್ ಆಫ್ ಲಕ್, ಬೆಸ್ಟ್ ಆಫ್ ಲಕ್. ಬರ್ತೀನಿ. ಹೋಗ್ಬೇಡಿ ಸರ್, ದಯವಿಟ್ಟು ಹೋಗ್ಬೇಡಿ, ನೀವೇ ನನ್ನ ಫ್ಯೂಚರ್. ಅದು ಹೇಗೆ? ದಯವಿಟ್ಟು ನಿಮ್ ಪತ್ರಿಕೆಯಲ್ಲಿ ಈ ದಯವಿಟ್ಟದೊಂದು ಫೋಟೋ ಹಾಕಿದ್ರೆ ಪ್ರೊಡ್ಯೂಸರ್ಸ್ ದಯವಿಟ್ಟು ದಯವಿಟ್ಟು ಅಂತ ನನ್ನ ಮನೆ ಬಾಗಿಲಲ್ಲಿ ಕ್ಯೂ ನಿಂತ್ಕೊಳ್ಳೋ ಮಾಡಿ ಸರ್. ಖಂಡಿತ ಬರ್ತಾರೆ. ಐ ವಿಲ್ ಟ್ರೈ ಮೈ ಲೆವೆಲ್ ಬೆಸ್ಟ್. ಓಕೆ, ಬರ್ತೀನಿ ಸರ್. ದಯವಿಟ್ಟು ಒಂದು ಕಾಫಿ. ಬೇಡಿ, ದಯವಿಟ್ಟು ಒಂದು ಕಾಫಿ, ದಯವಿಟ್ಟು. ನೀನಾ ಹೋಟೆಲ್ನಲ್ಲಿ ಗಲಾಟೆ ಮಾಡಿದ್ದು ಅಲ್ದಲೆ ಮನೆಗೂ ಬಂದಿದ್ಯಾ? ಯಾಕೆ ಬಂದೆ ಇಲ್ಲಿಗೆ? ಕೆಲಸ ಇತ್ತು. ಏನ್ ಕೆಲಸ ಇತ್ತು? ಇಂಟರ್ವ್ಯೂ. ಯಾರ್ದು? ಸದಾಶಿವಯ್ಯ ಅವ್ರದು. ನಮ್ ಫಾದರ್ದ? ಹ್ಮ್. ಅವ್ರು ಊರಲ್ಲಿಲ್ಲ, ಟೂರ್ ಹೋಗಿದ್ದಾರೆ. ಗೊತ್ತು, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಕಾಫಿ ದಯವಿಟ್ಟು ಬೇಡಿ, ನಾನು ಹೋಗ್ತಾ ಇದ್ದೀನಿ. ದಯವಿಟ್ಟು ಆಗನ್ಬಿಡಿ, ನಿಮ್ಗೋಸ್ಕರ ಮಾಡ್ಕೊ ಬಂದಿದ್ದೀನಿ. ತಗೊಳ್ಳಿ. ಏ ದಯಾಳು, ಯಾರು ಕಾಫಿ ಕೊಡ್ಬೇಕು ಯಾರು ಕಾಫಿ ಕೊಡ್ಬಾರ್ದು ಅಂತ ಗೊತ್ತಿಲ್ಲ ನಿನಗೆ? ಈದಿಲ್ ಹೋಗೋರ್ಗೆ ಕಾಫಿ ಕೊಡದ ಮಾಡ್ತಾ ಇದ್ರೆ ಡಿಸ್ಮಿಸ್ ಮಾಡ್ಬಿಡ್ತೀನಿ ನಿನ್ನ. ದಯವಿಟ್ಟು ಹಾಗೆ ಮಾಡ್ಬಿಡ್ಬೇಡಿ, ಆಮೇಲೆ ಊಟಕ್ಕೆ ಗೆಲ್ಲಂಗ್ಲಿ ನಾನು. ನೋಡಿದ್ರೆ ಸರ್, ಈ ಪರಿಸ್ಥಿತಿನ ನಾನು ಇಲ್ಲಿದ್ದೀನಿ. ಊಟ ಇಲ್ಲ ಅಂದ್ರೆ ಬುದ್ಧಿ ಓಡಲ್ಲ, ಬುದ್ಧಿ ಓಡದೇ ಇದ್ರೆ ಕತೆ ಬರಲ್ಲ, ಕತೆ ಬರದೇ ಇದ್ರೆ ಈ ಡೈರೆಕ್ಟರ್ ದಯಾಳು ಡೈರೆಕ್ಷನ್ ಮಾಡಕ್ಕಾಗತ್ತೆ ಸರ್ ಈ ಗಡ್ಡಕ್ಕೆ? ದಯವಿಟ್ಟು ದಯಾಳು, ತಾವು ದಯವಿಟ್ಟು ಚಿಂತೆ ಮಾಡಬೇಡಿ, ನಾನು ಆದಷ್ಟು ಪಬ್ಲಿಸಿಟಿ ನಿಮ್ಗೆ ಕೊಡ್ತೀನಿ. ತಾವು ಡೈರೆಕ್ಟರ್ ಆಗೇ ಆಗ್ತೀರಾ, ಗಾಡ್ ಬ್ಲೆಸ್. ಡೈರೆಕ್ಟರ್ ಡೈರೆಕ್ಷನ್, ಕ್ಯಾಮ್ರಾ ರೆಡಿ, ದಯವಿಟ್ಟು ಸ್ಟಾರ್ಟ್. ಏ ಮಂಜು, ಎತ್ತಂತ ನನ್ ಬಕೆಟ್ ಅಲ್ಲಿ ಹುರುಳಿ ಆಗ ಹಾಲ್ ಮಾಡ್ಬೇಡ ಅಂತ ಎಷ್ಟ್ ಸಲ ಹೇಳ್ತಾ ಇದ್ರು, ಅದನ್ನ ತಗೊಂತ ಇದೆಯಲ್ಲೋ. ಈ ದರಿದ್ರ ಕುದುರೆ ಹುರುಳಿಗೆ ಎಷ್ಟು ಖರ್ಚಾಗ್ತಾ ಇದೆ? ಸಾಕ್ಷಿಕ ಮಾಡಿ, ನಾನು ಕುದುರೆ ಮೇಲೆ ಅಷ್ಟೊಂದು ಹೊಟ್ಟೆ ಉರಿ ಪತ್ತೆ, ನಿನ್ ಕುದುರೆನೋ ನಾನಾಕೆ ಹೊಟ್ಟೆ ಉರಿ ಪಡ್ಲಿ? ಈ ಕುದುರೆ ಆಹಾರಕ್ಕಿಂತ ಎಷ್ಟು ದುಡ್ಡು ಖರ್ಚಾಗ್ತಾ ಇದೆ? ಮಂಜು, ನೀನ್ ತುಂಬಾ ಬುದ್ಧಿಶಾಲಿ ಅಲ್ಲ,
ಜಾಣಮರಿ ನೋಡು, ನನ್ ಮಾತ್ ಕೇಳಿ ಈ ಕುದುರೆ ಮಾರ್ಸ್ಬಿಟ್ಟು ಒಂದು ಒಳ್ಳೆ ಎಮ್ಮೆನ್ ತಂದ್ಕಟ್ಟು ಅಂತ ಹೇಳು. ಅದ್ ನಮ್ಗೆ ಹಾಲ್ ಕೊಡುತ್ತೆ, ಮನೆಗೂ ಉಪಯೋಗ ಆಗುತ್ತೆ. ಏನು ಚಿಕ್ಕಮ್ಮ, ನಂಗೊಂದ್ ಸಂದೇಹ. ಏನಪ್ಪ ಅದು? ನೋಡು ಚಿಕ್ಕಮ್ಮ, ನೀನೇ ಈ ಮನೇಲಿ ಇರುವಾಗ ಇನ್ನೊಂದ್ ಎಮ್ಮೆ ಯಾಕ್ಬೇಕು? ಅಯ್ಯೋ ಕಪ್ಪು ಮಂಡೇದೆ, ನನ್ನನ್ನೇ ಎಮ್ಮೆ ಅಂತ ಇದೆಯಾ? ನಿನ್ನ ಬಡ್ದು ಬಿಡ್ತೀನಿ ನೋಡು, ನಿನ್ಗೆ ಕೊಬ್ಬು ಜಾಸ್ತಿ ಆಗ್ಬಿಡಿದೆ ಕಣೋ. ನಿಮ್ಮ ಅಪ್ಪನಿಗೆ ಸರಿಯಾಗಿ ಮಾಡಿಸ್ತೀನಿ. ಇದ್ಯಾ ಇದ್ಯಾ ಅವ್ರಷ್ಟೇ. ನಿಮ್ಮ ವಿಷಯ ಗೊತ್ತಾ, ನಾನು ಇವತ್ತು ಶಾಂತಿ ಅಂತ ನೋಡಿದೆ, ಅಷ್ಟು ಒಳ್ಳೆ ಇರುತ್ತಾ. ಶಾಂತಿ ಅಂತಿನ ನಮ್ಮಮ್ಮ ಮಾಡ್ಕೊಬೇಕು ಅಂತ ತುಂಬಾ ಆಸೆ ಆಗಿದೆ. ಅವ್ರಷ್ಟೇ ಈ ವಿಷಯ ಗೊತ್ತಾ ಇರ್ಲಿ, ಯಾರಿಗೂ ಬಾಯ್ ಬಿಡ್ಬೇಡ. ಶಾಂತಿ ಅಂತಿನ ತಪ್ಪ ನನ್ ನೋಡ್ಬಿಟ್ರೆ ಸುಸ್ತಾಗ್ಬಿಡ್ತಾರೆ. ಇನ್ನು